ಫೈನಲಿ ನನ್ ಡ್ರೀಮ್ ಬೈಕ್ ತಗೊಳ್ಳೋ ದಿನ ಬಂದೇ ಬಿಡ್ತು. ಬೆಳಗ್ಗೆ ದೇವ್ರಿಗೊಂದು ನಮಸ್ಕಾರ ಮಾಡಿ ಟಪ್ ಅಂತ ಕಾಲೇಜ್ ಬಂದ್ವಿ. ಇಲ್ಲಿ ಬಂದು ನಮ್ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ಟುಡಿಯೋ ಬಂದ್ರೆ ಫಸ್ಟ್ ಕ್ಲಾಸ್ ಫುಲ್ ನಿದ್ದೆ. ಕ್ಲಾಸ್ ಫ್ರೀ ಆದ್ಮೇಲೆ ನಮ್ ಗಾಡಿನೆಲ್ಲ ವಾಶ್ ಮಾಡಿಸಿ ಹಂಗೆ ಸ್ವಲ್ಪ ಫೋಟೋ ತೆಗಿಯೋಣ ಅಂತ ಬಂದ್ರೆ ಟೈಮ್ ಆಗಿದೆ ಗೊತ್ತಾಗಿಲ್ಲ. ಅಲ್ಲಿಂದ ಬೇಗ ಓಡಿ ಕ್ಲಾಸಿಗೆ ಬಂದು ಮೂವಿ ಸ್ಕ್ರೀನಿಂಗ್ ಎಲ್ಲ ಮುಗಿಸ್ಕೊಂಡು ರೂಮ್ ಹೋಗಿ ಅಲ್ಲಿಂದ ಸೀದಾ ಚಾಯ್ ಕಡಕ್ಕೆ ಬರ್ಬೇಕಾದ್ರೆ ನಮ್ ಬಾಯ್ಸ್ ನ ಸ್ವಲ್ಪ ಮಾತಾಡಿಸಿ ಡೈರೆಕ್ಟ್ ಆಗಿ ಮಂಡಿ ಮೊಲ ಬಂದ್ವಿ. ನಾನು ಈ ಬೈಕ್ ತೆಗಿತೀನಿ ಅಂತ ಅನ್ಕೊಂಡಿದೀರಾ? ತೆಗಿತೀನಿ ಬ್ರೋ, ಯಾವಾಗಾರ ಒಂದಿನ ಪಕ್ಕ, ಆದ್ರೆ ಇವಾಗಲ್ಲ. ಅಲ್ಲಿಂದ ಡ್ರೀಮ್ ಕಾಟನ್ಸ್ ಬಂದು ಒಂದು ಜಾಕೆಟ್ ತಕೊಂಡು ಸೀದಾ ಮನೆಗೆ ಬಾಯ್.